ಹಲೋ ಮೈ ಡಿಯರ್ ಗಾರ್ಜಿಯಸ್ ಫ್ರೆಂಡ್ಸ್. ಮತ್ತೊಮ್ಮೆ ಒಂದು ಕಪ್ ಕಾಫಿ ಜೊತೆ ಈ ನಿಮ್ಮ ಸುಮ. ಸ್ನೇಹಿತರೆ, ನಾಳೆ ಎಂಬುದು ಗ್ಯಾರಂಟಿ ಇಲ್ಲ. ಇಂದು ನಿಮ್ಮ ಜೀವನದಲ್ಲಿ ನಿಮ್ಮೊಂದಿಗಿರುವವರನ್ನು ಪ್ರೀತಿಸಿ, ಪ್ರಶಂಸಿಸಿ ಎಂಬುದಾಗಿ ಹೇಳುತ್ತಾ, ಯಾರನ್ನೂ ಅನುಕರಿಸಬೇಡಿ, ನಿಮ್ಮದೇ ಗುರುತು ನಿರ್ಮಿಸಿಕೊಳ್ಳಿ ಸ್ನೇಹಿತರೆ. ಎಸ್, ಅನುಕರಿಸುವುದು, ಹೋಲಿಕೆ ಮಾಡುವುದು, ಅದನ್ನು ಬಿಟ್ಟು ಬಿಡಿ ಅಥವಾ ಬಿಟ್ಟು ಬಿಡಿ. ನೋಡಿ, ಈ ಮಾತು ಎಷ್ಟು ಅದ್ಭುತವಾಗಿದೆ, ಅಷ್ಟೇಕೆ ವಾಕ್ಯವಾಗಿಯೂ ಅದ್ಭುತವಾಗಿದೆ ಅಲ್ವೇ? ಹೌದು ಸ್ನೇಹಿತರೆ, ಇದು ಅರ್ಥ ಮಾಡಿಕೊಂಡು ಅಳವಡಿಸಿಕೊಳ್ಳುವುದಾದರೆ, ಈ ಮಾತಿನ ಅಥವಾ ವಾಕ್ಯದ ಮೌಲ್ಯ ತಿಳಿದಿದ್ದರೆ, ನಾವು ನಮ್ಮ ಜೀವಿತಾವಧಿಯಲ್ಲಿ ಅನುಭವಿಸುವ ಅಥವಾ ನೆಮ್ಮದಿ ಕಳೆದುಕೊಳ್ಳುವಷ್ಟು ತೊಂದರೆ ಅನುಭವಿಸುವುದಿಲ್ಲ. ಹಾಗಾಗಿ ಇದು ತತ್ವವಾಕ್ಯವೆಂದು ತಿಳಿದುಕೊಳ್ಳಿ. ಅದನ್ನು ಬಿಟ್ಟು ಬಿಡಿ ಅಥವಾ ಬಿಟ್ಟು ಬಿಡಿ ಎಂಬ ವಾಕ್ಯ ಅಭ್ಯಾಸ ಮಾಡಲು, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಯೋಗ್ಯವಾಗಿದೆ ಸ್ನೇಹಿತರೆ. ಒಬ್ಬ ವ್ಯಕ್ತಿಯನ್ನ ಒಮ್ಮೆ ಅಥವಾ 2 ಬಾರಿ ಮನವೊಲಿಸಲು ಪ್ರಯತ್ನಿಸಿ. ಅವನು ಅಥವಾ ಅವಳು ಸ್ನೇಹಿತ ಅಥವಾ ಸ್ನೇಹಿತೆ, ಆಪ್ತ ಅಥವಾ ಆಪ್ತಳು, ಅವರು ಮನವರಿಕೆ ಮಾಡಿಕೊಳ್ಳಲು ನಿರಾಕರಿಸಿದರೆ ಅದನ್ನು ಬಿಟ್ಟು ಬಿಡಿ. ಮಕ್ಕಳು ಬೆಳೆದು ತಮ್ಮದೇ ಆದ ನಿರ್ಧಾರ, ಬದುಕಿನ ದಾರಿಗೆ ತೆರೆದುಕೊಂಡಾಗ ಗೊಂದಲಕ್ಕೆ ಒಳಗಾಗದೆ ಅಲ್ಲಿಗೆ ಅದನ್ನು ಬಿಟ್ಟು ಬಿಡಿ. ನಿರ್ಧಾರ ಅವರದೇ, ಹಾಗಾಗಿ ಬಿಟ್ಟು ಬಿಡಿ. ನಿಮ್ಮ ಬದುಕಿನ ವೈಖರಿ ನಿಮ್ಮ ಜೀವನದಲ್ಲಿ ಇರುವ ಎಲ್ಲರಿಗೂ ಹೊಂದಿಕೆಯಾಗುವುದಿಲ್ಲ. ಕೆಲವು ಸಮಯಗಳಲ್ಲಿ ಕೆಲವು ವ್ಯಕ್ತಿಗಳ ಸಂಪರ್ಕ ಹೊಂದಲು ಸಾಧ್ಯವಾಗದಿದ್ದರೆ ಅದನ್ನು ಬಿಟ್ಟು ಬಿಡಿ. ನಿಮ್ಮ ಆಸೆಯ ಪಟ್ಟಿ ಅಥವಾ ಆಶಯ ಪಟ್ಟಿ ಮತ್ತು ಸಾಮರ್ಥ್ಯಗಳ ನಡುವಿನ ಅಂತರ ಹೆಚ್ಚಾದಾಗ ಸ್ವಯಂ ನಿರೀಕ್ಷೆಗಳನ್ನು ನಿಲ್ಲಿಸಿ, ಅದನ್ನು ಬಿಟ್ಟು ಬಿಡಿ. ಪ್ರತಿ ವ್ಯಕ್ತಿಯ ಜೀವನ ಮಾರ್ಗ, ಜೀವನದ ಗಾತ್ರ, ಜೀವನದ ಗುಣಮಟ್ಟ ವಿಭಿನ್ನವಾಗಿರುತ್ತದೆ. ಆದ್ದರಿಂದ ಹೋಲಿಕೆ ಅಥವಾ ಅನುಕರಣೆ ಮಾಡುವುದನ್ನು ನಿಲ್ಲಿಸಿ, ಅದನ್ನು ಬಿಟ್ಟು ಬಿಡಿ. ಜೀವನವು ನಿಮಗೆ ಅದ್ಭುತ ಅನುಭವದ ಸಿರಿವಂತಿಕೆ ಅಥವಾ ಜ್ಞಾನದ ನಿಧಿ ನೀಡಿದಾಗ ನಿಮ್ಮ ದೈನಂದಿನ ಗಳಿಕೆಯನ್ನು ಎಣಿಸಬೇಡ. ಎಣಿಸುವುದು ನಿಲ್ಲಿಸಿ ಮತ್ತು ಗೌರವಿಸಿ. ಸಾಧ್ಯವಾಗದಿದ್ದರೆ ಬಿಟ್ಟು ಬಿಡಿ. ಸ್ನೇಹಿತರೆ, ನಾ ಹೇಳಿದ, ಹಂಚಿಕೊಂಡ ಈ ಮಾತುಗಳು ನಿಮಗೆ ಅನ್ವಯಿಸದಿದ್ದರೆ ಅಥವಾ ಇಷ್ಟವಾಗದಿದ್ದರೆ ಅದನ್ನು ಬಿಟ್ಟು ಬಿಡಿ ಎನ್ನುತ್ತಾ, ಸದಾ ಮುಖದಲ್ಲೊಂದು ನಗು ಇರಲಿ. ಸದಾ ಪ್ರತಿಕ್ಷಣ ಕುತೂಹಲದಿಂದಿರಿ. ಸಣ್ಣ ಸಣ್ಣ ಖುಷಿಯನ್ನ ಆನಂದಿಸಿ. ನಿಮ್ಮನ್ನ ಕಡೆಗಾಣಿಸೋರನ್ನ ಜಸ್ಟ್ ಕಡೆಗಾಣಿಸಿ. ಎಂದಿಗೂ ಇತರರೊಂದಿಗೆ ಹೋಲಿಸಿಕೊಳ್ಳದೆ, ತೋರಿಕೆಗಾಗಿ ಎಂದಿಗೂ ಆಡಂಬರ ಮಾಡಬೇಡಿ. ನಂಬಿಕೆಯ ಜೊತೆ ಆತುರವಿಲ್ಲದೆ ಎಲ್ಲರ ಜೊತೆ ನಗು ನಗುತ್ತಾ ಮಾತಾಡಿ ಎನ್ನುತ್ತಾ, ಸುಂದರ ದಿನ ನಿಮ್ಮದಾಗಲಿ. ಟೇಕ್ ಕೇರ್. ಗಾಡ್ ಬ್ಲೆಸ್.